ಬೇಸ್ ಅಲ್ಲಿ ಎಕ್ಸ್ಕೈ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಎಲೆಕ್ಟ್ರಿಷಿಯನ್ ಆಗಿ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಮೊನ್ನೆ ಬೆಳಿಗ್ಗೆ ಒಂದು 5 ಗಂಟೆಗೆ ನಮ್ಮ ಇಂಡಿಯನ್ ಏರ್ಫೋರ್ಸ್ನ ಫ್ಲೈಟ್ ಬಂತು ಕಾಬೂಲಿಗೆ ನಮ್ಮ ಬೇಸಿಗೆ ಅವರಲ್ಲಿಂದ ಏರ್ಲಿಫ್ಟ್ ಮಾಡಿದ್ರು ನಮ್ಮ ಗುಜರಾತಿಗೆ ಗುಜರಾತಿನಿಂದ ದಿಲ್ಲಿಗೆ ಅವರು ಟ್ರಾನ್ಸ್ಫರ್ ಮಾಡಿದ್ರು ಓಕೆ ಸರ್ ಮತ್ತೆ ಅಲ್ಲಿ ಏನು ಕೆಲಸ ಮಾಡ್ತಾ ಇದ್ರಿ ನೀವು ಹೇಗೆ ನಾನು ಎಲೆಕ್ಟ್ರಿಷಿಯನ್ ಆಗಿ ಒಂದು ಹಾಸ್ಪಿಟಲ್ ಅಲ್ಲಿ ಮೇಂಟೆನೆನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಓಕೆ ಸರ್ ಸದ್ಯ ಸ್ಥಿತಿ ಯಾವ ರೀತಿ ಆಗಿದೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳು ಹೇಗೆ ಇದು ಮಾಡ್ತಿದ್ದಾರೆ ಅಂತ ಹೇಳಿ ತಾಲಿಬಾನ್ ಅವರು ಈಗ ಇಡಿ ಅಫ್ಘಾನಿಸ್ತಾನ ಅವನೇ ಮುತ್ತಿಗೆ ಹಾಕಿದ್ದಾರೆ ಓಕೆ ಕಾಬೂಲ್ ಸಿಟಿ ಮಾತ್ರ ಸ್ವಲ್ಪ ಅವರ ಕೈಯಲ್ಲಿ ಇಲ್ಲ ಇಷ್ಟತನಕ ಏರ್ಪೋರ್ಟ್ ಓಕೆ ಏರ್ಪೋರ್ಟ್ ಅಮೆರಿಕನ್ ಕೈಯಲ್ಲಿ ಇದೆ ಓಕೆ ಸೋ ಇನ್ನು ಮುಂದೆ ಎಲ್ಲಕ್ಕೆ ಆಗೋದಿಲ್ಲ ಅದು ಕೂಡ ಅವರು ಮುತ್ತಿಗೆ ಹಾಕಬಹುದು ಓಕೆ ಸರ್ ಎಷ್ಟು ಮಂದಿ ಇಂಡಿಯನ್ಸ್ ಇದ್ದಾರೆ ಮತ್ತೆ ನೀವು ಬಂದ ಫ್ಲೈಟ್ ಅಲ್ಲಿ ಎಷ್ಟು ಮಂದಿಯನ್ನ ರಕ್ಷಣೆ ಮಾಡಿದ್ದಾರೆ ನಾನು ಬಂದ ಫ್ಲೈಟ್ ಅಲ್ಲಿ ಒಂದು 180 ಜನ ಇದ್ದರು ಅದರಲ್ಲಿ ಎಂಬೆಸಿ ಸ್ಟಾಫ್ಸ್ ಮತ್ತು ಅವರು ಸೆಕ್ಯೂರಿಟಿ ಫೋರ್ಸಸ್ ಎಲ್ಲ ಇದ್ದರು ಮತ್ತೆ ಒಂದು ನಾವು 7 ಜನ ನಮ್ಮ ಒಳಗೆ ಬೇಸ್ ಅಲ್ಲಿ ಕೆಲಸ ಮಾಡುವವರು ಇದ್ದರು ಓಕೆ ಸರ್ ಮುಂದೆ ಯಾವ ನಿರ್ಧಾರ ಕೈಗೊಳ್ಳುತ್ತೀರಿ ಅಲ್ಲೇ ಹೋಗ್ತೀರಾ ಅಲ್ಲ ಈಗ ತಾಲಿಬಾನ್ ಸರ್ಕಾರ ಆದ್ರೆ ಏನು ಮಾಡ್ತೀರಿ ಅಂತ ಹೇಳಿ ತಾಲಿಬಾನ್ ಸರ್ಕಾರ ಇದ್ರೆ ನಾನು ಹೋಗೋದಿಲ್ಲ ಮುಂದೆ ಮತ್ತೆ ಅಮೆರಿಕನ್ ಬೇಸ್ ಬಂದ್ರೆ ಅಲ್ಲಿಗೆ ಥ್ಯಾಂಕ್ ಯು ಮತ್ತೆ 10 ವರ್ಷದಿಂದ ಅಲ್ಲೇ ಇದ್ದರು ಅಂದ್ರೆ ವರ್ಷಕ್ಕೊಮ್ಮೆ ಬರ್ತಾ ಹೋಗ್ತಾ ಇದ್ದರು ಲಾಸ್ಟ್ ಅಲ್ಲಿ ಏಕೀನಿಗೆ ಅವರು ಊರಿಗೆ ಬಂದಿದ್ರು ಅಂದ್ರೆ ನಾನು ಕೊರೋನಾ ಪಾಸಿಟಿವ್ ಆಗಿ ಸೀರಿಯಸ್ ಅಲ್ಲಿ ಇದ್ದೆ ಮಾತನಾಡುವ ಪರಿಸ್ಥಿತಿಯಲ್ಲಿ ನಾನು ಇರಲಿಲ್ಲ ಆವಾಗ ಅವರು ಎಮರ್ಜೆನ್ಸಿಗೆ ಬಂದಿದ್ರು ಹಾಗೆ ಬಂದವರು ಅವರು ಹೋಗುದಿಲ್ಲ ಅಂತ ಹೇಳಿ ರಿಟರ್ನ್ ಹೋಗುದಿಲ್ಲ ಅಂತ ಹೇಳಿದ್ರು ಯಾಕೆಂದ್ರೆ ನನ್ನ ಪರಿಸ್ಥಿತಿ ನೋಡಿ ಹಾಗೆ ಅವರು ಎಮರ್ಜೆನ್ಸಿ ಕಾಲ್ ಬಂತು ನಾನು ಹೇಳಿದೆ ನನ್ನ ಚಿಂತೆ ಬೇಡಿ ನಾನಿಗೆ ಹುಷಾರಾಗಿದ್ದೆ ನೀವು ಹೋಗಿ ಅಂತೇಳಿ ನಾನೇ ಕಲಿಸಿದ್ದೆ ಅವರಿಗೆ ಹಾಗೆ ಅವರು ಜೂನ್ 6ಗೆ ಅವರು ರಿಟರ್ನ್ ಹೋಗಿದ್ರು ಮೊನ್ನೆ ಸಂಡೆ ನಮಗೆ ಸಡನ್ಲಿ ಅಂದರೆ ನನಗೊಂದು ಡೌಟ್ ಬಂತು ಅವರು ಯಾಕೆ ಆನ್ಲೈನ್ಗೆ ಬರಲ್ಲ ಅಂತೇಳಿ ನಾನು ಹೀಗೆ ಅವರ ಇನ್ನೊಂದು ನಂಬರ್ ಉಂಟು ಅವರ ಅಫಿಷಿಯಲ್ ನಂಬರ್ ಅದಕ್ಕೆ ಕಾಲ್ ಮಾಡಿ ಕೇಳುವಾಗ ಅವರು ಹೇಳಿದರು ತಾಲಿಬಾನ್ ಅಟ್ಯಾಕ್ ಮಾಡಿ ಆಗಿದೆ ಇನ್ನು ನಮಗೆ ಫೋನ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು ಹಾಗೆ ನಾವು ನಿಹಾಲ್ತ ಅವರದ್ದು ಪ್ರೋಗ್ರಾಮ್ ನೋಡ್ತಾ ಇದ್ದೇವೆ ಮತ್ತೆ ನಾನು ಇವರಿಗೆ ಹೇಳಿಕೊಂಡೆ ನಾನು ಅದೇ ಇವರು ಹೇಳಿದೆ ಅವರು ಕೂಡ ಟಿ ವಿ ಎಲ್ಲ ಆಫ್ ಮಾಡಿದ್ರು ಯಾಕೆಂದರೆ ನಾವು ನಮಗೆ ಸಡನ್ಲಿ ಅದು ಶಾಕ್ ಆಯಿತು ಎಲ್ಲ ಪ್ರೇಯರ್ ಪ್ರೇಯರ್ಗೆ ಮತ್ತೆ ಎಲ್ಲರಿಗೆ ನಾವು ಇನ್ಫಾರ್ಮ್ ಮಾಡಿದ್ವಿ ಹೀಗೆ ಹೀಗೆ ಆಗಿದೆ ಅಂತೇಳಿ ಮತ್ತೆ ಅವರ ಫೋನ್ ಕಾಂಟ್ಯಾಕ್ಟಲ್ಲಿ ನಮಗೆ ಆ ದಿನ ಅವರು ಸಿಗಲಿಲ್ಲ ಹಾಸ್ಪಿಟಲಲ್ಲಿ ಅವರು ಇದ್ರು ಹಾಗೆ ಫೋನ್ ಕಾಂಟ್ಯಾಕ್ಟಿಗೆ ಅವರು ಸಿಗಲಿಲ್ಲ ಮತ್ತೆ ನಾವು ಮೆಸೇಜ್ ಮಾಡ್ತಾ ಇದ್ದೇವೆ ಅವರು ಹೇಳಿದ್ರು ಫೋನಲ್ಲಿ ನಮಗೆ ಮಾತನಾಡಲಿಕ್ಕೆ ಆಗಲ್ಲ ಅಂದರೆ ಅವರು ಫೋನ್ ಮಾತನಾಡಿದ್ರೆ ಅದು ಅವರು ಇದು ಮಾಡಿದ ಹ್ಯಾಂಗ್ ಮಾಡಿದ್ದಾರೆ ಅಂತ ಹಾಗೆ ಎಂಥದ್ದು ಹೇಳಿದರು ನಾವು ಅದನ್ನು ನಮಗೆ ಅದು ಅಂದರೆ ನಮಗೆ ಇವರು ಸೇಫ್ ಇದ್ದಾರಾ ಏನೋ ನಮಗೆ ಗೊತ್ತಿಲ್ಲ ನಮ್ಮ ಅಬ್ಬ ಮೈದೂನ್ ಅಲ್ಲಿದ್ದ ಅವನು ಫೋನ್ ನಾವು ಫೋನ್ ಮಾಡುವಾಗ ಅವನು ರಿಸೀವ್ ಮಾಡ್ತಾ ಇರಲಿಲ್ಲ ಮತ್ತೆ ಅವರು ರಿಸೀವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಇವರು ಫೋನ್ ರಿಸೀವ್ ಮಾಡಲಿಲ್ಲ ನಮ್ಮದು ಮತ್ತೆ ಅವನು ಹೇಳಿದ ನಾನು ರೂಮಲ್ಲಿ ಇದ್ದೀನಿ ನನಗೆ ಹೊರಗಿನ ವಿಷಯ ಏನಂತ ಗೊತ್ತಾಗ್ತಾ ಇಲ್ಲ ನಮಗೆ ಹೊರಗೆ ರೂಮಿಂದ ಹೊರಗೆ ಬರಲಿಕ್ಕೆ ಇಲ್ಲ ನಾನು ಅದಕ್ಕೆ ಹೇಳಿದ್ದೆ ನೀವು ಮತ್ತೆ ಫುಡ್ ಎಂತ ಮಾಡ್ತಾ ಇದ್ದೀರಾ ಅಂತೇಳಿ ಅದಕ್ಕೆ ಅವನಿಂದ ಫುಡ್ಡಿಗೇನು ಪ್ರಾಬ್ಲಮ್ ಏನು ಬೆಳಿಗ್ಗೆ ನಾವು ಹೋಗಿ ಎಲ್ಲ ತಂದಿದ್ದೇವೆ ಬ್ರೆಡ್ ಎಲ್ಲ ತಂದಿದ್ದೇವೆ ಅದನ್ನು ರೂಮಲ್ಲಿ ಇಟ್ಟಿದ್ದೇವೆ ಅಂತ ಹೇಳಿದರು ನಾನು ಹೇಳಿದೆ ಮೆಲ್ವಿ ನಾನು ಫೋನ್ ಮಾಡ್ತೇನೆ ನೀವು ಟೆನ್ಷನ್ ಮಾಡಬೇಡಿ ಅವ್ರು ಸೇಫ್ ಆಗಿ ಇದ್ದಾರೆ ಅಂತ ಹೇಳಿದೆ ಅವ ಹೇಳಿದ ನಮ್ಮ ಹತ್ರ ನಾನು ಹೇಳಿದೆ ಹಾಗಾದರೆ ಅಲ್ಲಿ ಲೇಡೀಸ್ ಎಲ್ಲ ತುಂಬ ಮಂದಿ ಇದ್ದಾರೆ ಅಂದರೆ ನಾವು ಅವ್ರ ಹತ್ರ ಮಾತನಾಡ್ತೇವೆ ಹಾಗೆ ನಂಗೆ ಗೊತ್ತಲ್ಲ ಲೇಡೀಸ್ ತುಂಬ ಮಂದಿ ಇದ್ದಾರೆ ಅಂತ ಹೇಳಿದೆ ಲೇಡೀಸ್ ಅಲ್ಲಿ ಅವರೆಲ್ಲ ಸೇಫ್ ಇದ್ದಾರೆ ಒಳಗಿದ್ದಾರೆ ಹೊರಗೆ ಬರಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ ಆಮೇಲೆ ಸಂಡೆ ಹೋಯಿತು ಮಂಡೆ ಫುಲ್ ಡೇ ಇತ್ತು ಈಗ ಬರ್ತದೆ ಈಗ ಫ್ಲೈಟ್ ಲ್ಯಾಂಡ್ ಆಗ್ತದೆ ಮತ್ತೆ ಲ್ಯಾಂಡ್ ಈಗೇ ನಮಗೆ ಆನ್ಸರ್ ಸಿಗ್ತಾ ಇವರದ್ದು ಅವ್ರು ಬರೋದು ನಮಗೆ ಕಾಣ್ತಾ ಇರಲಿಲ್ಲ ಮತ್ತೆ ನಮಗೆ ನೈಟ್ ನಾನು ಅವರಿಗೆ ಮಲಗಲಿಕ್ಕೆ ಬಿಡಲಿಲ್ಲ ಯಾಕೆಂದರೆ ಮಲಗಿದ್ರೆ ಅಲ್ಲಿ ಫ್ಲೈಟ್ ಬರೋದು ಗೊತ್ತಾಗ್ತಾ ಇಲ್ಲ ಹಾಗೆ ನಾನು 3:30 ಆಗುವಾಗ ನನಗೆ ನಿದ್ದೆ ಬಂತು ಬೆಳಿಗ್ಗೆ ಆಗುವಾಗ ಮತ್ತೆ ನನ್ನ ಹಸ್ಬೆಂಡಿದ್ದು ಫೋನು ಆಫೇ ಉಂಟು ನಮಗೆ ಅವರು ಬಂದಿದ್ದಾರಾ ಗೊತ್ತಿಲ್ಲ ನಮಗೆ ಆಮೇಲೆ ನಿನ್ನೆ ಬೆಳಿಗ್ಗೆ 10 ಗಂಟೆ ಆಗುವಾಗ ಅವರು ಹೇಳ್ತಾ ಇದ್ದಾರೆ ನನ್ನ ಹತ್ರ ನಾನು ಬಂದು ಗುಜರಾತಿಗೆ ತಲುಪಿದ್ದೇನೆ ನಾನು ಹೇಳಿದ್ದೆ ಎಲ್ಲ ಬಂದಿದ್ದಾರಾ ಅಂತ ಕೇಳಿದೆ ನಾನು ಅವರಿಗೇನೆ ಅಂತ ಕೇಳಿ ನಾನು ಎಲ್ಲರಿಗೆ ಕೇಳಿದೆ ಎಲ್ಲ ಬಂದಿದ್ರು ಇಲ್ಲ ಅವರೆಲ್ಲ ಬರಲಿಲ್ಲ ಅವರಿಗೆ ಫ್ಲೈಟ್ ಸಿಗಲಿಲ್ಲ ನಮಗೆ 5 ಮಂದಿ